ನಮಸ್ಕಾರ, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಕನೆಕ್ಟರ್ಸ್ ಮೇಲೆ ಇದು ಥರ್ಡ್ ವಿಡಿಯೋ. ಅಂಡ್ ಇವತ್ತಿನ ವಿಡಿಯೋ ಕ್ಲಾಸ್ನಲ್ಲಿ ನಾವು ಎರಡು ಡಿಫರೆಂಟ್ ಟೈಪ್ಸ್ ಆಫ್ ಕನೆಕ್ಟರ್ಸ್ನ ಕಲಿತಾ ಇದ್ದೀವಿ. ವಿ ಆರ್ ಲರ್ನಿಂಗ್ ಆರ್ ವಿ ಆರ್ ಗೋಯಿಂಗ್ ಟು ಲರ್ನ್ ಟೂ ಡಿಫರೆಂಟ್ ಟೈಪ್ಸ್ ಆಫ್ ಕನೆಕ್ಟರ್ಸ್ in this third online class. First 5 will be of one model, last 4 questions will be of another model. So total you have 9 questions today. The first model has 5 questions. First of them is, the school has the best research infrastructure in the town. The students are not at all interested in pursuing education. ಆ ಸ್ಕೂಲ್ನಲ್ಲಿ ಅವರ ಶಾಲಿನಲ್ಲಿ ಇನ್ಫ್ರಾಸ್ಟ್ರಕ್ಚರು ಭಾಳ ಬೆಸ್ಟ್ ಕ್ವಾಲಿಟಿ ಇದೆ. ಆದರೆ ಏನು, ಅಲ್ಲಿ ಓದ್ಕೊಂಬ ಸ್ಟೂಡೆಂಟ್ಸ್ಗೆ ಮಾತ್ರ ಓದು ಬಗ್ಗೆಗೆ ಯಾವುದೂ ಆಸಕ್ತಿನೇ ಇಲ್ಲ. ದೇ ಆರ್ ನಾಟ್ ಅಟ್ ಆಲ್ ಇಂಟ್ರೆಸ್ಟೆಡ್ ಇನ್ ಕಂಟಿನ್ಯೂಯಿಂಗ್ ಆರ್ ಇನ್ ಪರ್ಸೂಯಿಂಗ್ ದೇರ್ ಎಡ್ಯುಕೇಷನ್. ಇದೇನು ಒಳ್ಳೆ ಮಾತು, ಇದು ಸ್ವಲ್ಪ ನೆಗೆಟಿವ್. ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಇದ್ದರೆ, ಯಾವ ಯೂಸ್ ಆಗೋದಿಲ್ಲ ಅಂದರೆ ಹೆನ್ಸ್ ಯೂಸ್ ಆಗೋದಿಲ್ಲ, ಬಿಕಾಸ್ ಆಫ್ ಯೂಸ್ ಆಗೋದಿಲ್ಲ, ಓಯಿಂಗ್ ಟು ಕೂಡ ಯೂಸ್ ಆಗೋದಿಲ್ಲ. ಯಾಕೆ ಗೊತ್ತಾ? ಈ ಮೂರು ಅಂದರೆ ಏನು, ಎ ಬಿ ಸಿ ಅನ್ನೋ ಈ ಮೂರು ಕೂಡ ರೀಸನನ್ನು ನೋಡಿಸ್ತವೆ. ರೀಸನ್ ಕಾರಣ ಏನು ಅಂದರೆ, ನೀವು ಓಯಿಂಗ್ ಟು ಯೂಸ್ ಮಾಡ್ಬೋದು, ಹೆನ್ಸ್ ಬಿಕಾಸ್ ಆಫ್ ಮಾಡ್ಬೋದು. ರೀಸನ್ ಕಾಣಿಸ್ತಾ ಇದೆ? ಇಲ್ಲ. ಒಂದೇನೋ ಒಳ್ಳೆ ಮಾತು ಹೇಳಿದ್ದಾರೆ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಂತ. ಆದರೆ ಅಲ್ಲಿ ಆ ಸ್ಟೂಡೆಂಟ್ಸ್ಗೆ ಮಾತ್ರ ಇಂಟ್ರೆಸ್ಟೇ ಇಲ್ಲ. ನೆಗೆಟಿವ್. ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಇದ್ದರೆ ಅದನ್ನು ನಾವು ಅಡ್ವರ್ಸೇಟಿವ್ ಕಂಜಂಕ್ಷನ್ಸ್ ಅನ್ನೋ ಕಂಜಂಕ್ಷನ್ಸಿಂದ ಜಾಯಿನ್ ಮಾಡಬೇಕು. ಅಂದರೆ ಬಟ್ ಇರ್ಬೋದು, ಎಟ್ ಇರ್ಬೋದು, ಇಲ್ಲದ್ರೆ ಆಲ್ದೋ ದೋ ಇರ್ಬೋದು, ಈವೆನ್ ದೋ ಇರ್ಬೋದು, ಆರ್ ಹವೆವರ್ ಇರ್ಬೋದು, ನೆವರ್ ದ ಲೆಸ್ ಇರ್ಬೋದು, ನನ್ ದ ಲೆಸ್ ಇರ್ಬೋದು. ಏನಿದೆ, ಬಟ್ ಎಟ್ ಅಂತವಿಲ್ಲ, ಹವೆವರ್ ಇದೆ. ನಮ್ಮ ಆನ್ಸರ್ ಬಂದು ಡಿ. ಹೆಂಗೆ ಮಾಡಬೇಕು? ದ ಸ್ಕೂಲ್ ಹ್ಯಾಸ್ ದ ಬೆಸ್ಟ್ ರಿಸರ್ಚ್ ಇನ್ಫ್ರಾಸ್ಟ್ರಕ್ಚರ್ ಇನ್ ದ ಟೌನ್, ಹವೆವರ್ ದ ಸ್ಟೂಡೆಂಟ್ಸ್ ಆರ್ ನಾಟ್ ಅಟ್ ಆಲ್ ಇಂಟ್ರೆಸ್ಟೆಡ್ ಇನ್ ಪರ್ಸೂಯಿಂಗ್ ಎಡ್ಯುಕೇಷನ್. ಸೊ ಆನ್ಸರ್ ಬಂದು ಡಿ. ವಾಟ್ ಈಸ್ ದ ರೀಸನ್ ಬಿಹೈಂಡ್ ದಿ ಆನ್ಸರ್ ಅಂದರೆ, ವೆನ್ ದೆರ್ ಆರ್ ಟೂ ಸೆಂಟೆನ್ಸಸ್, ಒನ್ ಬೀಯಿಂಗ್ ಪಾಸಿಟಿವ್, ದಿ ಅದರ್ ಬೀಯಿಂಗ್ ನೆಗೆಟಿವ್, ವಿ ಶುಡ್ ಯೂಸ್ ಕಂಜಂಕ್ಷನ್ಸ್ ಲೈಕ್ however, but, yet, although, though, even though, nevertheless, while, nonetheless ಅಂತ ಯೂಸ್ ಮಾಡಬೇಕು. ಅದಕ್ಕೋಸ್ಕರ however ಈಸ್ ಆನ್ಸರ್. however ಇದೆ. ಆಪ್ಷನ್ ಬಿನಲ್ಲಿ ಬಟ್ ಇದೆ ಅಂದ್ಕೊಳ್ರಿ. ಬಿನಲ್ಲಿ ಬಟ್ ಇದೆ, ಡಿನಲ್ಲಿ however ಇದೆ. ಎರಡು ಸರಿಗೆ ಹೋಗಿರ್ತವೆ. ಅವಾಗ ಆಪ್ಷನ್ಸ್ ಹೆಂಗಿರ್ತು ಗೊತ್ತಾ? ಬೋತ್ ಬಿ ಆ್ಯಂಡ್ ಡಿ ಅಂತ ಇರುತ್ತೆ. ಅದು ತಗೋಬೇಕು ಅವಾಗ. ಅದು ಕೂಡ ಕರೆಕ್ಟೇ, ಬಟ್ ಕೂಡ ಕರೆಕ್ಟೇ, ಇದು ಕೂಡ ಕರೆಕ್ಟ್. ಹವೆವರ್ ಎರಡು ಸರಿಗೆ ಹೋಗಿರ್ತವೆ. ರೈಟ್. ಸೆಕೆಂಡ್ ಕ್ವಶನ್. ಮನಿ ಈಸ್ ಸಮಥಿಂಗ್ ಜನರಲಿ ಅಕ್ಸೆಪ್ಟೆಡ್ ಆ್ಯಸ್ ಎ ಮೀಡಿಯಮ್ ಆಫ್ ಎಕ್ಸ್ಚೇಂಜ್, ಎ ಮೆಷರ್ ಆಫ್ ವ್ಯಾಲ್ಯೂ. ಇಲ್ಲಿ ಮನಿ ಅಂದರೆ ಏನು, ವೆಲ್ತ್ ಅಂದರೆ ಏನು ಅಂತ ಡಿಫೈನ್ ಮಾಡ್ತಾ ಇದ್ದಾರೆ. ಮನಿ ಬೇರೆ, ವೆಲ್ತ್ ಬೇರೆ ಅಂತ ಅರ್ಥ ಮಾಡ್ಕೊಂಬೋದು. ಡೆಫಿನೇಷನ್ಸು ನಮಗೆ ಇಲ್ಲಿ ಕೊಟ್ಟಿದ್ದಾರೆ ಅರ್ಥ ಮಾಡ್ಕೊಂಬೋಕೆ. ಮನಿ ಅಂದರೆ ಏನಂತೆ? ಮನಿ ಅಂದರೆ ನಮಗೆ ಏದನ್ನ ಒಂದು ವಸ್ತು ಬೇಕಂದರೆ ಅದು ನಮಗೆ ತಗೋಬೇಕು ಶಾಪ್ನಲ್ಲಿಂದ ಅಂದರೆ, ನಾವು ಸುಮ್ಮನೆ ಫ್ರೀಯಾಗಿ ಕೊಡ್ತಾನೆ ಶಾಪ್ ಕೀಪರ್? ಕೊಡೋಲ್ಲ. ನಾವೇನೋ ಕೊಟ್ಟರೆ ಅವನದು ಕೊಡ್ತಾನೆ. ಅದಕ್ಕೋಸ್ಕರ ನಾವು ದುಡ್ಡು ಕೊಡಬೇಕು, ಪೇಪರ್ಸು, ಕಾಯಿನ್ಸ್ ಕೊಡಬೇಕು, ನೋಟ್ಸ್, ಆವಾಗ ನಮ್ಗೆ ವಸ್ತು ಕೊಡ್ತಾರೆ. ಅಂಥದನ್ನು ಮನಿ ಅಂದರೆ ಇಬ್ಬರು ಇಂಡಿವಿಜುವಲ್ಸ್ ಮಧ್ಯ ಒಂದು ವ್ಯಾಪಾರ ನಡಿಬೇಕಂದ್ರೆ you need some medium. There should be some way. There should be some kind of route. Money is that route. Money is that medium through which you can get what you want. ನಿಮಗೇನೋ ಆ ವಸ್ತು ಬೇಕು, ಆತಗೇನೋ ದುಡ್ಡು ಬೇಕು, ಹಣ ಬೇಕು. ಅದಕ್ಕೋಸ್ಕರ ನೀವು ಇದು ಕೊಡ್ತೀರಿ, ಅದು ಇಸ್ಕೊತೀರಿ. ಮನಿ ಅಂದರೆ ಅದಕ್ಕೋಸ್ಕರ ಕೆಲಸಕ್ಕೆ ಬರುತ್ತೆ. ವೆಲ್ತ್ ಹಂಗಲ್ಲ. ವೆಲ್ತ್ ಅಂದರೆ ಓನ್ಲಿ ನೋಟ್ಸು, ಕಾಯಿನ್ಸ್ ಅಲ್ಲ. ಭಾಳ ಆಸ್ತಿ, ದೊಡ್ಡ ಆಸ್ತಿ ಇದೆ, ಹೌದಾ? ಒಂದು ಇಂಡಸ್ಟ್ರಿ ಇದೆ, ಒಂದು ಪ್ಲ್ಯಾಂಟ್ ಇದೆ, ಒಂದು ಫ್ಯಾಕ್ಟ್ರಿ ಇದೆ, ಲ್ಯಾಂಡ್ ಎಲ್ಲ ಇದೆ. ಅದೆಲ್ಲ ಹಣ ಅಲ್ಲ, ಅದೆಲ್ಲ ಅಸೆಟ್ಸ್. ಅವೆಲ್ಲ
ಅವೆಲ್ಲದಕ್ಕೂ ಒಂದು ವ್ಯಾಲ್ಯೂ ಇರುತ್ತೆ, ಅದನ್ನು ವೆಲ್ತ್ ಅಂತಾರೆ. ಅದಕ್ಕೋಸ್ಕರ ದಂಡೆಗೆ ಹಣ, ದಂಡೆಗೆ ಶಾಹುಕಾರ ಮನೆ ಇದ್ದರೆ ಅವ್ರನ್ನೇನಂತಾರೆ, ಮನಿ ಫ್ಯಾಮಿಲಿ ಅಂತಾರ, ವೆಲ್ದಿ ಫ್ಯಾಮಿಲಿ ಅಂತಾರ? ವೆಲ್ದಿ ಫ್ಯಾಮಿಲಿ ಅಲ್ಲ ಅಂಬೋದು ನಾವು. ದೇ ಆರ್ ಎ ವೆಲ್ದಿ ಕಮ್ಯುನಿಟಿ, ದೇ ಆರ್ ಎ ವೆಲ್ದಿ ಫ್ಯಾಮಿಲಿ, ದೇ ಆರ್ ವೆಲ್ದಿ ಪೀಪಲ್. ಹಾಗೆ ಅದಕ್ಕೋಸ್ಕರ ಮನಿ ಎಂಬುದು ಇಟ್ ಇಸ್ ಎ ಮೀಡಿಯಮ್, ಎ ಕೈಂಡ್ ಆಫ್ ಎ ನೋಟ್, ಎ ಕೈಂಡ್ ಆಫ್ ಎ ಕಾಯಿನ್ ವಿಚ್ ಯು ಗಿವ್ ಆ್ಯಂಡ್ ಟೇಕ್ ಸಮಥಿಂಗ್ ಬ್ಯಾಕ್. ವೆಲ್ತ್ ಈಸ್ ನಾಟ್ ಸಚ್ ಎ ಸ್ಮಾಲ್ ಥಿಂಗ್, ಇಟ್ ಇಸ್ ಎ ವೆರಿ ಬಿಗ್ ಥಿಂಗ್. ಅದಕ್ಕೋಸ್ಕರ ವೆಲ್ತ್ ಈಸ್ ಎ ಗ್ರೇಟ್ ಕ್ವಾಂಟಿಟಿ ಆರ್ ಸ್ಟೋರ್ ಆಫ್ ಮನಿ. ಎಲ್ಲ ಹಣ ಒಂದು ಕಡೆ ಸೇರಿದ್ದರೆ ಒಂದು ದೊಡ್ಡ ಅಮೌಂಟ್ ಇದೆ, ಅದನ್ನು ವೆಲ್ತ್ ಅಂತಾರೆ. ನೇಷನ್ಸ್ ವೆಲ್ತ್, ಕಂಟ್ರೀಸ್ ವೆಲ್ತ್, ಸ್ಟೇಟ್ಸ್ ವೆಲ್ತ್ ಅಂತಾರಲ್ಲ. ಅದಕ್ಕೋಸ್ಕರ ವೆಲ್ತ್ ಈಸ್ ಎ ಬಿಗ್ಗರ್ ಟರ್ಮ್ ದ್ಯಾನ್ ಮನಿ. ಸೊ ಇವಾಗ ಎರಡೂ ಭಿನ್ನ ಭಿನ್ನವಾಗಿ ಏನಿಲ್ಲ, ಇದು ಹಂಗಿದೆ, ಇನ್ನೊಂದು ಹಂಗಿದೆ. ಅದಕ್ಕೋಸ್ಕರ ಆಪೋಸಿಟ್ಸ್ ಅಂಬೋದು ಅಂತ ಮೀನಿಂಗ್ ಏನಿಲ್ಲ. ಅದಕ್ಕೋಸ್ಕರ ನೀವೇನು ಹವೆವರ್ ತೆಗೆದುಬಿಡ್ಬೋದು, ರಾಂಗ್. ಡಿ ಈಸ್ ರಾಂಗ್. ಇನ್ ಲಿಯೋ ಆಫ್ ಕೂಡ ರಾಂಗೆ. ಯಾಕಂದರೆ ಇನ್ ಲಿಯೋ ಆಫ್ ಅಂದರೆ ನೀವು ಮನಿ ಕೊಟ್ಟು ವೆಲ್ತ್ ಇಸ್ಕೊತೀರ, ಹಂಗಲ್ಲಲ್ಲ ಇದು. ಇನ್ ಲಿಯೋ ಆಫ್ ಅಂದರೆ ಇನ್ ಎಕ್ಸ್ಚೇಂಜ್ ಆಫ್ ಸಮಥಿಂಗ್ ಅಂತ. ಯಾರನ್ನ ನಾನು ಮನಿ ಕೊಡ್ತೀನಿ, ನೀನು ವೆಲ್ತ್ ಕೊಡ್ತೀಯಾ ಅಂತ ಕೇಳ್ತಾರ? ಇಲ್ಲ. ವೆಲ್ತ್ ಅಂಬೋದು ಮನಿನೇ ದೊಡ್ಡ ಮೊತ್ತದಲ್ಲಿ ಒಂದು ಕಡೆ ಇದ್ದರೆ, ಭಾಳ ಒಂದು ಕಡೆ ಇದ್ದರೆ, ಕ್ರೋರ್ಸ್ ಮಿಲಿಯನ್ಸ್ ಬಿಲಿಯನ್ಸ್ ಅದನ್ನೆಲ್ಲತನ್ನ ಕಲಿತು ವೆಲ್ತ್ ಅಂತ ಅಂತಾರೆ. ಅದಕ್ಕೋಸ್ಕರ ಎಕ್ಸ್ಚೇಂಜ್ ಮಾಡ್ಕೊ, ಮನಿ ಕೊಡ್ತೀನಿ ವೆಲ್ತ್ ಕೊಡು ಮನಿ ಕೊಡ್ತೀನಿ ಅಂತ ಇಲ್ಲ, ಎರಡು ಒಂದೇ ಟರ್ಮ್ಸೇ. ಅದಕ್ಕೋಸ್ಕರ ಇನ್ ಲಿಯೋ ಆಫ್ ಅಂದರೆ ಅರ್ಥ ಏನು, ಇನ್ ಎಕ್ಸ್ಚೇಂಜ್ ಆಫ್ ಅಂತ. ಆಲ್ಮೋಸ್ಟ್ ಇಂಥದ್ದೇ. ಇನ್ಸ್ಟೆಡ್ ಇದು ಕೂಡ ತಪ್ಪು. ವಾಟ್ ಇಸ್ ಇನ್ಸ್ಟೆಡ್? ಅದರ ಬದಲು ಮದುವೆಗೆ ನಮ್ಮ ತಂದೆ ಹೋಗಬೇಕಾಯಿತು, ಅವ್ರು ಸ್ವಲ್ಪ ಕೆಲಸ ಇದ್ದರೆ ನನ್ನ ಹೋಗಬಂದರು. ಅದಕ್ಕೋಸ್ಕರ నేనేనంತೀನಿ, ಐ ಆಮ್ ಗೋಯಿಂಗ್ ಟು ಅಟೆಂಡ್ ದ ಮ್ಯಾರೇಜ್ ಇನ್ಸ್ಟೆಡ್ ಆಫ್ ಮೈ ಫಾದರ್. ಮೈ ಫಾದರ್ ಹ್ಯಾಸ್ ಟು ಗೋ ಟು ದ ವೆಡ್ಡಿಂಗ್, ಇನ್ಸ್ಟೆಡ್ ಹೀ ಈಸ್ ಸೆಂಡಿಂಗ್ ಮೀ. ಅವ್ರು ಹೋಗಬೇಕಾಯಿತು, ಅವ್ರ ಸ್ಥಾನದಲ್ಲಿ ನನ್ನ ಕಳಿಸ್ತಾ ಇದ್ದಾರೆ. ಒಬ್ಬರು ಬದಲು ಇನ್ನೊಬ್ಬರು ಅಂದರೆ ಇನ್ಸ್ಟೆಡ್ ಅಂಥದ್ದೇನೇನಿದೆ ಇಲ್ಲಿ, ಮನಿ ವೆಲ್ತ್, ಅದು ಬೇರೆ ಡೆಫಿನೇಷನ್, ಇದು ಬೇರೆ ಡೆಫಿನೇಷನ್. ಅದಕ್ಕೋಸ್ಕರ ನಿಮ್ಮ ಆನ್ಸರು ಇದು ಸಿ, ಆನ್ ದಿ ಅದರ್ ಹ್ಯಾಂಡ್ ಅಂತ. ಆನ್ ದಿ ಅದರ್ ಹ್ಯಾಂಡ್ ಅಂದರೆ ಇನ್ನೊಂದು ಏನಂದರೆ ಅಂತ ಅರ್ಥ. ಮನಿ ಅಂದರೆ ಇದು, ವೆಲ್ತ್ ಅಂದರೆ ಏನು ಅಂದರೆ ವೆಲ್ತ್ ಅಂದರೆ ಇನ್ನೊಂದು. ಅದಕ್ಕೋಸ್ಕರ ಆನ್ ದಿ ಅದರ್ ಹ್ಯಾಂಡ್ ಇದು ತಗೋಬೋದು. ಸೊ ಆನ್ಸರ್ ಈ ಕೂಡ ಅಲ್ಲ, ಸಿ, ಎರಡಿಗೆ ಸಿ. ಆನ್ ದಿ ಅದರ್ ಹ್ಯಾಂಡ್ ಕಮ್ಸ್ ವೆನ್ ಯು ಜಾಯಿನ್ ಟೂ ಸೆಂಟೆನ್ಸಸ್ ವಿಚ್ ಆರ್ ನಾಟ್ ಆಪೋಸಿಟ್ಸ್, ವಿಚ್ ಹ್ಯಾವ್ ದೇರ್ ಓನ್ ಡಿಸ್ಟಿಂಕ್ಟ್ ಡೆಫಿನೇಷನ್ಸ್ ಇದ್ದಾಗ ಆನ್ ದಿ ಅದರ್ ಹ್ಯಾಂಡ್ ಬರುತ್ತೆ. ಹಾಗೆ ಇವಾಗ ನಾನು ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಕಸಿನ್ನು ಬ್ಯಾಂಕರ್ ಅಂದ್ಕೊಳ್ರಿ. ಆಪೋಸಿಟ್ಸಾ? ಟೀಚರು ಬ್ಯಾಂಕರ್ ಆಪೋಸಿಟ್ಸಾ? ಅಲ್ಲಲ್ಲ, ನನ್ನ ಕೆಲಸ ಬೇರೆ, ಆತನ ಕೆಲಸ ಬೇರೆ. ಅದಕ್ಕೋಸ್ಕರ ಐ ಆಮ್ ಎ ಟೀಚರ್, ಆನ್ ದಿ ಅದರ್ ಹ್ಯಾಂಡ್ ಮೈ ಕಸಿನ್ ಈಸ್ ಎ ಬ್ಯಾಂಕರ್. ದೇ ಆರ್ ನಾಟ್ ಆಪೋಸಿಟ್ಸ್, ದೇ ಆರ್ ನಾಟ್ ಲೈಕ್ ದ ಸೇಮ್ ಅಷ್ಟೇ. ಓಕೆ, ಅದಕ್ಕೋಸ್ಕರ ಎರಡಿಗೆ ಆನ್ಸರ್ ಬಂದು ಆನ್ ದಿ ಅದರ್ ಹ್ಯಾಂಡ್. ಓಕೆ, ಮೂರನೇದು ಐ ಆಮ್ ಆಫ್ ದ ಒಪಿನಿಯನ್ ಅಂದರೆ ಇನ್ ಮೈ ವ್ಯೂ ಅಂತ. ಅಕಾರ್ಡಿಂಗ್ ಟು ಹಿಮ್, ಅಕಾರ್ಡಿಂಗ್ ಟು ಹರ್ ಅಂತಾರಲ್ಲ, ಹಾಗೆ ಇನ್ ಮೈ ಒಪಿನಿಯನ್ ಅಂದರೆ ಒಂದೇ, ಐ ಆಮ್ ಆಫ್ ದ ಒಪಿನಿಯನ್ ಕೂಡ ಅಂದರೆ. ಸ್ನೇಹಿತರೆ, ಒಂದು ಗ್ರಾಮರ್ ಪಾಯಿಂಟ್ ಹೇಳ್ತೀನಿ, ಭಾಳ ಇಂಪಾರ್ಟೆಂಟ್ ಇದು. ಯಾವಾಗಲಿ ನೀವು ಎಕ್ಸಾಮ್ಸ್ನಲ್ಲಿ ಮಾತಾಡೋಕ್ಕಾಗಲಿ ಎಕ್ಸಾಮ್ಸ್ನಲ್ಲಿ ಆಗಲಿ ಅಕಾರ್ಡಿಂಗ್ ಟು ಮೀ, ಅಕಾರ್ಡಿಂಗ್ ಟು ಅಸ್ ಅಂತ ಅನ್ಬ್ಯಾಡ್ರಿ. ಫಸ್ಟ್ ಪರ್ಸನ್ ಐಗೆ ಮೀ ಇನ್ನೊಂದು ಫಾರ್ಮ್, ಫಸ್ಟ್ ಪರ್ಸನ್ ಉಯಿಗೆ ಅಸ್ ಇನ್ನೊಂದು ಫಾರ್ಮ್. ಇವೆರಡು ಫಸ್ಟ್ ಪರ್ಸನ್ನೇ. ಯಾವಾಗಲಿ ಅಕಾರ್ಡಿಂಗ್ ಟು ಬದಲಿಗೆ ಫಸ್ಟ್ ಪರ್ಸನ್ ಯೂಸ್ ಮಾಡಕೂಡದು. ನೆವರ್ ಸೇ ಅಕಾರ್ಡಿಂಗ್ ಟು ಮೀ. ಮತ್ತೇನು ಹೇಳಬೇಕು? ಅದಕ್ಕೋಸ್ಕರ ಐ ಆಮ್ ಆಫ್ ದ ಒಪಿನಿಯನ್, ಆರ್ ಐ ಥಿಂಕ್, ಆರ್ ಇನ್ ಮೈ ವ್ಯೂ, ಆರ್ ಆ್ಯಸ್ ಫಾರ್ ಆ್ಯಸ್ ಐ ನೋ ಅಂತ ಹೇಳಬೇಕಾಗಲಿ. ನೆವರ್ ಸೇ ಅಕಾರ್ಡಿಂಗ್ ಟು ಮೀ. ಹಿಂಗೆ ಹೇಳ್ರಿ, ಐ ಆಮ್ ಆಫ್ ದ ಒಪಿನಿಯನ್. ಒಬ್ಬಾತ ಕೋಚ್ ಅಂತ ಇದ್ದಾನೆ, ಆರ್ ಕ್ಯಾಪ್ಟನ್ ಅಂತ ಇದ್ದಾನೆ. ಏನಂತ? ಐ ಆಮ್ ಆಫ್ ದ ಒಪಿನಿಯನ್ ದಟ್ ದೆರ್ ಈಸ್ ನೋ ಪ್ರಾಬ್ಲಮ್ ವಿತ್ ಹಿಸ್ ಟೆಕ್ನಿಕ್ ಟು ಪ್ಲೇ ದಿ ಶಾರ್ಟ್ ಬಾಲ್. ಕ್ರಿಕೆಟ್ ಬ್ಯಾಟ್ಸ್ಮನ್ ಸಂಬಂಧಿಸಿದ ವಾಕ್ಯ ಇದು. ಬ್ಯಾಟ್ಸ್ಮೆನ್ನು ಶಾರ್ಟ್ ಬಾಲ್ಸ್ ಬಂದಾಗ, ಶಾರ್ಟ್ ಬಾಲ್ಸ್ ಅಂದರೆ ಬಾಲು ಪಿಚ್ ಬಿದ್ದು ಮ್ಯಾಲಕ್ಕೆ ಬರುತ್ತೆ. ಅಂದರೆ ಬ್ಯಾಟ್ಸ್ಮನ್ ಎಷ್ಟು ಹೈಟ್ ಇದ್ದಾನೋ ಅವನ ಎದೆಗೆ ಆ ಹೈಟ್ಗೆ ಬಾಲ್ ಬರುತ್ತೆ. ಅದನ್ನು ಆಡೋದು ಭಾಳ ಕಷ್ಟ. ತಗಲಿತ್ತೇನೋ ಬಾಲ್ ನಮಗೆ ಅಂತ ಬ್ಯಾಟ್ ಅಡ್ಡ ಇಟ್ಕೊತಾರೆ ಬ್ಯಾಟ್ಸ್ಮನ್. ಬ್ಯಾಟ್ ಅಡ್ಡ ಇಟ್ಟು
ಆ ಬಾಲ್ನ ಡೌನ್ ಮಾಡೋಣ ಟ್ರೈ ಮಾಡಿದ್ರೆ ಬಾಲ್ ಬರ್ತಾ ಇದೆ, ತಪ್ಪಿಸ್ಕೋಬೋದು. ಹೀಗೆ ತಪ್ಪಿಸ್ಕೊಂಬ ಒಳಗೆ ನಮಗೆ ಬಾಲ್ ಬಂದುಬಿಡ್ತಾ ಕನ್ಫ್ಯೂಷನಲ್ಲಿ ಬ್ಯಾಟ್ಸ್ಮನ್ ಏನು ಮಾಡ್ತೀವಿ, ನಾವು ಬ್ಯಾಟ್ ಅಡ್ಡ ಇಡ್ತೀವಿ. ಬ್ಯಾಟ್ ಅಡ್ಡ ಇಟ್ಟರೆ ಆ ಬಾಲ್ ಏನು ಬ್ಯಾಟ್ಗೆ ಎಡ್ಜ್ ತಗಲಿ ಕ್ಯಾಚ್ ಹೋಗುತ್ತೆ, ಔಟ್ ಆಗ್ತಾರೆ. ಇದು ಒಂದೊಂದು ಸಾರಿ ತಪ್ಪಿಸ್ಕೊಂಬಕ್ಕೆ ಹಿಂದಕ್ಕೆ ಬರ್ತಾರೆ. ಹಿಂದಕ್ಕೆ ಬಂದಾಗ ಅವರೇ ವಿಕೆಟ್ಸ್ ಮೇಲೆ ಬೀಳ್ತಾರೆ. ಅದನ್ನು ಹಿಟ್ ವಿಕೆಟ್ ಅಂತಾರೆ ಕ್ರಿಕೆಟ್ನಲ್ಲಿ. ಆದರೆ ಬ್ಯಾಟ್ ತಗಲಿತ್ತೆ ವಿಕೆಟ್ಸ್ಗೆ, ಅವ್ರ ವಿಕೆಟ್ಸ್ ತಗಲಿತ್ತೆ, ಅದು ಕೂಡ ಔಟೇ, ಹಿಟ್ ವಿಕೆಟ್ ಅಂತಾರೆ. ಹಾಗೆ ಶಾರ್ಟ್ ಬಾಲ್ಸ್ ಬಂದಾಗ ಈತ ಯೂಸ್ ಮಾಡ್ತಾ ಇರೋ ಟೆಕ್ನಿಕ್ ಇದೆಯಲ್ಲ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ದೆರ್ ಈಸ್ ನೋ ಪ್ರಾಬ್ಲಮ್, ಇಟ್ ಇಸ್ ಓಕೆ ಅಂತ ಹೇಳ್ತಾರೆ. ಇದು ಒಳ್ಳೆಯದೇ, ಪಾಸಿಟಿವ್. ಮತ್ತು ಇನ್ನೊಂದು ಸೆಕೆಂಡ್ ಸೆಂಟೆನ್ಸ್ ಏನು, ಐ ವಿಲ್ ಟಾಕ್ ಟು ಹಿಮ್ ಅಬೌಟ್ ದಿಸ್ ಅಂದರೆ ದಿಸ್ ಟೆಕ್ನಿಕ್ ದ ಫಸ್ಟ್ ಥಿಂಗ್ ಆಫ್ಟರ್ ದ ಮ್ಯಾಚ್ ಟುಡೇ. ಆ ಟೆಕ್ನಿಕ್ ಏನು ರಾಂಗ್ ಅಲ್ಲ, ಆದರೆ ಕೂಡ ನಾನು ಮ್ಯಾಚ್ ಆಗೋದ್ಮೇಲೆ ಒಂದು ಸಾರಿ ಆ ಬ್ಯಾಟ್ಸ್ಮನ್ ಜೊತೆಗೆ ಮಾತಾಡ್ತೀನಿ ಅಂತ ಕೋಚ್ ಅಂತ ಇದ್ದಾನೆ, ಕ್ಯಾಪ್ಟನ್ ಅಂತ ಇದ್ದಾನೆ. ದೋ ದೇ ಆರ್ ನಾಟ್ ಆಪೋಸಿಟ್ಸ್. ಅದಕ್ಕೋಸ್ಕರ ಹೋಗಲಿ. ಆರ್ ದೇ ಶೋಯಿಂಗ್ ಎನಿ ರೀಸನ್? ಆತ ನನಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ನಾನು ಹೇಳ್ಕೊಡ್ತೀನಿ ಅಂದರೆ ಅದು ರೀಸನ್. ವೈ ಶುಡ್ ಐ ಟೀಚ್ ಹಿಮ್? ಬಿಕಾಸ್ ಹಿ ಡಸಂಟ್ ನೋ. ಹಾಗೇನಲ್ಲ. ಸೊ ರೀಸನ್ ನೋಡಿಸೋ ಆಸ್ಪೆಕ್ಟ್ ಇಲ್ಲಿಲ್ಲ. ರೀಸನ್ ನೋಡಿಸ್ತಾ ಹೋದರೆ 2 ವರ್ಡ್ಸ್ ರಾಂಗ್ ಆಗಿಬಿಡ್ತು. ಬಿಕಾಸು ರೀಸನ್ ನೋಡಿಸುತ್ತೆ, ಹೆನ್ಸ್ ರೀಸನ್. ದೆರ್ ಇಸ್ ನೋ ರೀಸನ್. ಇವಾಗ ಬ್ಯಾಟ್ಸ್ಮನ್ ಈಸ್ ನಾಟ್ ಏಬಲ್ ಟು ಫೇಸ್ ದಿ ಶಾರ್ಟ್ ಬಾಲ್, ಒಂದು ಸೆಂಟೆನ್ಸ್. ಬ್ಯಾಟ್ಸ್ಮನ್ ಈಸ್ ನಾಟ್ ಏಬಲ್ ಟು ಫೇಸ್ ದಿ ಶಾರ್ಟ್ ಬಾಲ್. ಸೆಕೆಂಡ್ ಸೆಂಟೆನ್ಸ್ ಏನು, ಹೀ ಈಸ್ ಪ್ಲೇಯಿಂಗ್ ಹಿಸ್ ವೆರಿ ಫಸ್ಟ್ ಮ್ಯಾಚ್. ಓ ಹೌದಾ, ಇದು ಫಸ್ಟ್ ಮ್ಯಾಚ್ ಪಾಪ ಆತಗೆ. ಅದಕ್ಕೋಸ್ಕರ ಫಸ್ಟ್ ಮ್ಯಾಚ್ನಲ್ಲೇ ಅಷ್ಟು ಒಳ್ಳೆ ಟೆಕ್ನಿಕ್ ಯಾರಿಗೂ ಬರೋದಿಲ್ಲ. ರೀಸನ್ ಅರ್ಥ ಮಾಡ್ಕೋಬೋದು. ಹಿ ಈಸ್ ನಾಟ್ ಏಬಲ್ ಟು ಫೇಸ್ ದಿ ಶಾರ್ಟ್ ಬಾಲ್ಸ್ ವೆಲ್ ಬಿಕಾಸ್ ಇಟ್ ಈಸ್ ವೆರಿ ಫಸ್ಟ್ ಮ್ಯಾಚ್ ಫಾರ್ ಹಿಮ್. ಅದು ರೀಸನ್. ಹಂಗಿಲ್ಲ. ಅದಕ್ಕೋಸ್ಕರ ಬಿಕಾಸ್ ಹೆನ್ಸು ರಾಂಗ್ ಆಗಿಬಿಡ್ತು. ಹೋಗಲಿ. ಈ ಬ್ಯಾಟ್ಸ್ಮನ್ನ ಇನ್ನೊಬ್ಬ ಬ್ಯಾಟ್ಸ್ಮನ್ ಜೊತೆ ಕಂಪೇರ್ ಮಾಡ್ತಾ ಇದ್ದಾರೆ. ಫಸ್ಟ್ ಬ್ಯಾಟ್ಸ್ಮನ್ ಇವನು, ಇನ್ನೊಂದು ಸೆಕೆಂಡ್ ಕಂಪ್ಯಾರಿಸನ್ ಇದೆ. ಒಂದೇ ಬ್ಯಾಟ್ಸ್ಮನ್ ಇರೋದಿಲ್ಲ. ಸೊ ದೆರ್ ಇಸ್ ನೋ ಕಂಪ್ಯಾರಿಸನ್. ಅದಕ್ಕೋಸ್ಕರ ಇದು ಕೂಡ ಹೋಯಿತು. ಇವಾಗ BCD ರಾಂಗ್ ಆಗಿಬಿಡ್ತು. ಎ ಅಂದು ಇ ಮಾತ್ರ ಮಿಕ್ಕಿವೆ. ಇ ತಗೊಂಬೋ ಒಳಗೆ ಎ ಚೆಕ್ ಮಾಡ್ಕೊಂಬೋಣ. ನಂದ ಲೆಸ್ ಅಂತ ಕೊಟ್ಟಿದ್ದಾನೆ, ಸರಿಗೋಗಿತ್ತು. ನಂದ ಲೆಸ್ ಅಂದರೆ ಆಪೋಸಿಟ್ಸ್ ಇರದಾಗಿ ಒಂದು ಕೆಲಸ ನಡೆಯುತ್ತೆ, ಅದು ಓಕೆ, ಚೆನ್ನಾಗೇ ಇದೆ. ಆದರೆ ಕೂಡ ಇನ್ನೊಂದು ಮಾತು ಹೇಳಿದರೆ, ಮಾತು ಹೇಳೋ ಕೆಲಸ ಇಲ್ಲ, ಆದರೆ ಕೂಡ ಹೇಳ್ತಾ ಇದ್ದರೆ ನಂದ ಲೆಸ್ ಅಂತ ಹೇಳ್ಬೋದು. ಹೆಂಗೆ ನೋಡ್ರಿ, ಮಳೆ ಏನು ಬರ್ತಾ ಇಲ್ಲ, ಮಾಡ ಕೂಡ ಕ್ಲಿಯರ್ ಆಗಿದೆ. ಸ್ಕೈ ಆಲ್ಸೋ ಈಸ್ ವೆರಿ ಕ್ಲಿಯರ್, ದೆರ್ ಇಸ್ ನೋ ಪಾಸಿಬಿಲಿಟಿ ಆಫ್ ಗೆಟಿಂಗ್ ರೈನ್. ಆದರೆ ನೀವು ಫರಕ್ ಓದ್ತಾ ಇದ್ದಾರೆ, ನಿಮ್ಮ ತಂದೆ ಏನಂತಾರೆ, ಛತ್ರಿ ತೊಗೊಂಡೋಗೋ ಅಂತಾನೆ, ಅಂಬ್ರೆಲಾ ತೊಗೊಂಡೋಗು ಅಂತಾನೆ. ಏನು ಕೆಲಸ ಇಲ್ಲ, ಆದರೆ ಕೂಡ ಇಟ್ಕೊಂಡಿರೋ ಕೆಲಸಕ್ಕೆ ಬರುತ್ತೆ ಅಂತ. ತಲೆನೋವೇನಿಲ್ಲ, ಬಸ್ ಹತ್ತಿ ಊರಿಗೆ ಹೋಗ್ಬೇಕು, ತಲೆನೋವೇನಿಲ್ಲ. ನಿಮ್ಮ ತಾಯಿ ಏನಂತಾರೆ, ಒಂದು ಮಾತ್ರೆ ಇಟ್ಕೊಕಣೋ ಅಂತಾಳೆ, ಟ್ಯಾಬ್ಲೆಟ್ ಇಟ್ಕೊಂಡಿರು. ಮಧ್ಯ ತಲೆನೋವು ಬಂದರೆ ನೀನು ಹೋಗೋ ಊರಿನಾಗಿ ಹಳ್ಳಿ, ಅದು ಮೆಡಿಕಲ್ ಶಾಪ್ ಇಲ್ದ ಹೋದರೆ ಇಟ್ಕೊಂಡಿರು, ಏನಾಗಿತ್ತು ಭಾರನ ಏನನ್ನ ಅದು ಅಂತಾರಲ್ಲ ಹಾಗೆ. ಅಂದರೆ ಒಂದು ಕೆಲಸ ಇಲ್ಲ, ಒಂದು ಮಾಡೋ ಕೆಲಸ ಇಲ್ಲ, ಆದರೆ ಕೂಡ ಮಾಡ್ತಾ ಇದ್ದರೆ ನಂದ ಲೆಸ್. ಹಿಸ್ ಟೆಕ್ನಿಕ್ ಈಸ್ ಓಕೆ, ದೆರ್ ಇಸ್ ನೋ ಪ್ರಾಬ್ಲಮ್. ನಂದ ಲೆಸ್ ಐ ವುಡ್ ಲೈಕ್ ಟು ಟಾಕ್ ಟು ಹಿಮ್ ಅಬೌಟ್ ದಿಸ್ ಟೆಕ್ನಿಕ್ ಆಫ್ಟರ್ ದ ಮ್ಯಾಚ್. ಸೊ ನಂದ ಲೆಸ್, ಏನನ್ನ ಆಗಲಿ, ಅದಕ್ಕೋಸ್ಕರ ನಂದ ಲೆಸ್ ಪಡು. ಸೊ C3 ಬಂದು ಆನ್ಸರು ಎ. ಈ ತಪ್ಪು ಯಾಕಂದರೆ ಎ ಈಸ್ ಓಕೆ, ಎ ಈಸ್ ಸೂಟಬಲ್, ಅದಕ್ಕೋಸ್ಕರ ಟೇಕ್ ಎ. ಫೋರ್ತ್ ಕ್ವಶನ್, ದ ಮಾನ್ಸೂನ್ ಹ್ಯಾಸ್ ಬೀನ್ ವೆರಿ ಲೇಟ್ ದಿಸ್ ಇಯರ್ ಆ್ಯಂಡ್ ಇಟ್ ಹ್ಯಾಸ್ ಓನ್ಲಿ ಸ್ಟಾರ್ಟೆಡ್ ರೈನಿಂಗ್ ನೌ. ಮಾನ್ಸೂನು ಅಂದರೆ ಮಳೆಗಳು ಈ ಸಾರಿ ಜೂನ್ನಲ್ಲಿ ಬರಬೇಕು ಮಾಮೂಲಾಗಿ. ಪ್ರತಿ ವರ್ಷ ಜೂನ್ ಜುಲೈನಲ್ಲಿ ಬರುತ್ತೆ. ಈ ಸಾರಿ ಜೂನ್ ಜುಲೈನಲ್ಲಿ ಬರಬೇಕಾಗಿದ್ದ ಮಳೆಗಳು ಸೆಪ್ಟೆಂಬರ್ ಲಾಸ್ಟಿಗೆ ಬಂದಿವೆ ಅಂದ್ಕೊಳ್ರಿ. ಯೂಸ್ಲೆಸ್ ಅವು, ರೈತರಿಗೆ ಏನು ಉಪಯೋಗ ಇಲ್ಲ, ಅದರಿಂದ ಇನ್ನು ನಾಶನ ಆಗಿತ್ತೆ. ಅನ್ಸೀಸನಲ್ ರೈನ್ಸ್, ಅದಕ್ಕೋಸ್ಕರ ರೈತರು ಭಾಳ ನಷ್ಟ ಹೋಗಿದ್ದಾರೆ. ಓಕೆ, ನೆಗೆಟಿವ್. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ನಷ್ಟ ಹೋಗಿದ್ದಾರೆ. ಬಿಕಾಸ್ ರೈನ್ಸ್ ಆರ್ ನಾಟ್ ಟೈಮ್ಲಿ. ಸೊ ದಿ ಫಾರ್ಮರ್ಸ್ ಆರ್ ಡಿಮ್ಯಾಂಡಿಂಗ್ ಕಾಂಪೆನ್ಸೇಷನ್ ಫ್ರಮ್ ದ ಗವರ್ಮೆಂಟ್ ಫಾರ್ ದ ರೆವೆನ್ಯೂ ಲಾಸ್. ಅದಕ್ಕೋಸ್ಕರ ಮಳೆಗಳು ಟೈಮ್ ಸರಿಗೆ ಬರದ ಹೋಗೋದ ಕಾರಣವಾಗಿ ಎಲ್ಲ
ಕ್ರಾಪ್ ಎಲ್ಲ ದೆಬ್ಬೆ ತಿನ್ನಿದೆ. ಅದಕ್ಕೋಸ್ಕರ ರೈತರು ಏನು ಮಾಡ್ತಾ ಇದ್ದಾರೆ, ಗೌರ್ಮೆಂಟನ್ನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ನೀವು ನಮಗೆ ನಷ್ಟ ಬಂದಿದೆಯಲ್ಲ ಅದಕ್ಕೋಸ್ಕರ ನಷ್ಟ ಪರಿಹಾರ ಕಟ್ಟಬೇಕು, ನಮ್ಗೆ ಕೊಡಬೇಕು ನೀವು, ವಿ ಹ್ಯಾವ್ ಟು ಕಾಂಪೆನ್ಸೇಟ್ ಅಸ್ ಫಾರ್ ದ ಲಾಸ್ ದಟ್ ವಿ ಎನ್ಕರ್ಡ್. ಅದಕ್ಕೋಸ್ಕರ ಇದು ರಿಸಲ್ಟ್, ಇದು ರೀಸನ್, ಇದಾಗಿದೆ, ಅದಕ್ಕೋಸ್ಕರ ಇದು ಹಿಂಗಾಗಿದೆ. ದಿಸ್ ಹ್ಯಾಪೆಂಡ್ ಬಿಕಾಸ್ ಇಟ್ ಹ್ಯಾಸ್ ಹ್ಯಾಪೆಂಡ್. ದಿಸ್ ಈಸ್ ದ ರೀಸನ್, ಫಸ್ಟ್ ಒನ್. ದಿಸ್ ಈಸ್ ದ ರಿಸಲ್ಟ್, ಕಾನ್ಸಿಕ್ವೆನ್ಸ್ ಇದು. ಅದಕ್ಕೋಸ್ಕರ ರೀಸನ್ ನೋಡ್ಸೋವೆಲ್ಲಿವೆ, ಇಲ್ಲಿ ರೀಸನ್ ನೋಡ್ಸೋವೇನ ಇವೆ ಅಂದರೆ, ರೀಸನ್ ನೋಡ್ಸೋವೇನಿವೆ, ಬಿಕಾಸ್ ಇಲ್ಲ, ಸಿನ್ಸ್ ಇಲ್ಲ, ಆ್ಯಸ್ ಇಲ್ಲ, ಡ್ಯೂ ಟು ಇಲ್ಲ, ಇವೆಲ್ಲ ರೀಸನ್ ನೋಡ್ಸೋವು. ಅದಕ್ಕೋಸ್ಕರ ಮತ್ತೇನಿಲ್ಲ ಅಂದರೆ ಇದೆ. ಡ್ಯೂ ಟು ಅಂದರೆ ಒಂದೇ, ಓಯಿಂಗ್ ಟು ಅಂದರೆ ಕೂಡ ಒಂದೇ, ಸೇಮ್. ಅದಕ್ಕೋಸ್ಕರ ಡ್ಯೂ ಟು ಬದಲು ಓಯಿಂಗ್ ಟು ಹೇಳ್ಬೋದು, ಸೇಮ್ ರೀಸನೇ. ಮೀನಿಂಗ್ ಏನು ಗೊತ್ತಾ, ಬಿಕಾಸ್ ಅಂತ ಅರ್ಥ. ಸೊ ಏನನ್ಬೇಕು ಇವಾಗ, ದ ಮಾನ್ಸೂನ್ ಹ್ಯಾಸ್ ಬೀನ್ ಅಂತ ಶುರು ಮಾಡೋಣ, ಬೇಡ. ಏನು ಮಾಡಬೇಕು ಮತ್ತೆ, ದ ಫಾರ್ಮರ್ಸ್ ಆರ್ ಡಿಮ್ಯಾಂಡಿಂಗ್ ಕಾಂಪೆನ್ಸೇಷನ್ ಫ್ರಮ್ ದ ಗವರ್ಮೆಂಟ್ ಫಾರ್ ದ ರೆವೆನ್ಯೂ ಲಾಸ್ ಓಯಿಂಗ್ ಟು ವೆರಿ ಲೇಟ್ ಮಾನ್ಸೂನ್ ದಿಸ್ ಇಯರ್ ವಿಚ್ ಹ್ಯಾಡ್ ಸ್ಟಾರ್ಟೆಡ್ ಓನ್ಲಿ ರೈನಿಂಗ್ ನೌ. ಹಾಗಾದರೂ ಬರಬಹುದು. ಇಲ್ಲದ್ರೆ ಓಯಿಂಗ್ ಟು ವೆರಿ ಲೇಟ್ ಮಾನ್ಸೂನ್ ದಿಸ್ ಇಯರ್, ಬಿಗಿನಿಂಗ್ನಲ್ಲೇ ಓಯಿಂಗ್ ಟು ಅಂದರೆ ಡ್ಯೂ ಟು ಅಂತ ಅರ್ಥ. ಓಯಿಂಗ್ ಟು ವೆರಿ ಲೇಟ್ ಮಾನ್ಸೂನ್ ದಿಸ್ ಇಯರ್ ವಿಚ್ ಹ್ಯಾಸ್ ಸ್ಟಾರ್ಟೆಡ್ ಓನ್ಲಿ ರೈನಿಂಗ್ ನೌ, ದ ಫಾರ್ಮರ್ಸ್ ಆರ್ ಡಿಮ್ಯಾಂಡಿಂಗ್ ಕಾಂಪೆನ್ಸೇಷನ್ ಅಂತ ಹೇಳ್ಬೋದು. ಹಿಂಗಾಗಿದೆ, ಅದಕ್ಕೋಸ್ಕರ ಅವ್ರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ರೀಸನ್ ಫಸ್ಟ್, ರಿಸಲ್ಟ್ ನೆಕ್ಸ್ಟ್. ಹೌದಾ? ಆದರೆ ಬಿಕಾಸ್ ಇದ್ದರೆ ರಿಸಲ್ಟ್ ಫಸ್ಟು, ರೀಸನ್ ನೆಕ್ಸ್ಟ್. ಓಯಿಂಗ್ ಟು ಇದ್ದರೆ, ಓಯಿಂಗ್ ಟು ಅಂದರೆ ರೀಸನ್ ಫಸ್ಟ್, ರಿಸಲ್ಟ್ ನೆಕ್ಸ್ಟ್. ಸೊ ಟೇಕ್ ಓಯಿಂಗ್ ಟು. ನೆಕ್ಸ್ಟ್ ಕ್ವಶನ್. ದ ಟೀಮ್ ಪ್ಲೇಡ್ ಇಟ್ಸ್ ಹಾರ್ಟ್ ಔಟ್. ಹಾರ್ಟ್ ಔಟ್ ಅಂದರೆ ಗಿವಿಂಗ್ ಹೋಲ್ ಹಾರ್ಟೆಡ್ ಎಫರ್ಟ್. ಒಳ್ಳೆ ಪ್ರಯತ್ನ ಮಾಡಿದ್ರೆ, ಅಲ್ಲಿ ಮನಸ್ಸೆಲ್ಲ ಅಲ್ಲೇ ಕಾನ್ಸಂಟ್ರೇಟ್ ಮಾಡಿ ಕೆಲಸ ಮಾಡಿದ್ರೆ ಹಾರ್ಟ್ ಔಟ್ ಅಂತ ಅಂತಾರೆ. ನಿಮಗೆ ಒಂದು ಎಕ್ಸಾಮ್ ಭಾಳ ಮುಖ್ಯ ಅಂದ್ಕೊಳ್ರಿ, ಅದು ಚೆನ್ನಾಗಿ ಬರೆದ್ರೆ ಜಾಬ್ ಗ್ಯಾರಂಟಿ, ಇಂಟರ್ವ್ಯೂ ಕೂಡ ಇಲ್ಲ, ಜಾಬ್ ಬಂದುಬಿಡುತ್ತೆ. ಅಂಥ ಎಕ್ಸಾಮ್ ನೀವು ನೆಗ್ಲೆಕ್ಟ್ ಮಾಡ್ತೀರಾ? ಇಲ್ಲಲ್ಲ, ನೀವು ಎಲ್ಲ ಬಿಟ್ಟು ಓದ್ಕೊತೀರ. ಅದಕ್ಕೋಸ್ಕರ ಅಲ್ಲ, ಟಿ ವಿ ನೋಡಲ್ಲ, ಯೂಟ್ಯೂಬ್ಸ್ ನೋಡಲ್ಲ, ಸ್ಮಾರ್ಟ್ಫೋನ್ ಜಾಸ್ತಿ ಯೂಸ್ ಮಾಡಲ್ಲ, ಫರಕ್ ಎಲ್ಲಿಗೆ ಹೋಗಲ್ಲ, ಎಲ್ಲ ಕಾನ್ಸಂಟ್ರೇಷನ್ ಎಕ್ಸಾಮ್ ಮೇಲೆ. ಯಾಕೆ? ಇಟ್ ಮೋಸ್ಟ್ ಇಂಪಾರ್ಟೆಂಟ್. ಇದೀಗಲಕ್ಕೆ ನೀವು ಕ್ಲಿಯರ್ ಮಾಡಿಕೊಂಡ್ರೆ ಜಾಬ್. ಅದಕ್ಕೋಸ್ಕರ ಯು ಗಿವ್ ಹಾರ್ಟ್ ಔಟ್ ಟು ಇಟ್. ಗಿವಿಂಗ್ 100% ಅಟೆನ್ಷನ್ ಆರ್ ಕಾನ್ಸಂಟ್ರೇಷನ್ ಇಸ್ ಕಾಲ್ಡ್ ಗಿವಿಂಗ್ ಹಾರ್ಟ್ ಔಟ್. ಟೋಟಲ್ ಇನ್ವಾಲ್ವ್ಮೆಂಟ್. ಓಕೆ, ದ ಟೀಮ್ ಪ್ಲೇಡ್ 100% ಇನ್ ದ ಮ್ಯಾಚ್. ಓಕೆ, ರಿಸಲ್ಟ್ ಚೆನ್ನಾಗಿರಬೇಕಲ್ಲ? ಇಲ್ಲ. ಬಟ್ ದ ರಿಸಲ್ಟ್ ಈಸ್ ದಟ್ ದೇ ಹ್ಯಾಡ್ ನಥಿಂಗ್ ಟು ಶೋ ಫಾರ್ ದ ಎಫರ್ಟ್ಸ್ ಪುಟ್ ಇನ್ ಟು ದ ಮ್ಯಾಚ್ ಬೈ ದೆಮ್. ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೋ ಮ್ಯಾಚ್ನಲ್ಲಿ ಆಡೋದಕ್ಕೆ, ರಿಸಲ್ಟ್ಸು ಅದಕ್ಕೆ ಈಕ್ವಲ್ ಆಗಿಲ್ಲ. ಎಷ್ಟು ಕಷ್ಟ ಕೊಟ್ಟಿದ್ದಾರೋ ಮ್ಯಾಚ್, ಎಷ್ಟು ಕಷ್ಟ ಬೀಳಿದ್ದಾರೋ ಮ್ಯಾಚ್ ಆಡೋದಕ್ಕೆ, ರಿಸಲ್ಟ್ ಮಾತ್ರ ಅಷ್ಟು ಅವ್ರು ಎಕ್ಸ್ಪೆಕ್ಟ್ ಮಾಡಿದಷ್ಟು ಇಲ್ಲ. ಸೊ ನೆಗೆಟಿವ್. ಇದು ಪಾಸಿಟಿವ್, ಇದು ನೆಗೆಟಿವ್. ಪಾಸಿಟಿವ್ ನೆಗೆಟಿವ್ ಇದ್ದರೆ ಬರೋದಿಲ್ಲ. ಯಾವ ಬರೋದಿಲ್ಲ ಗೊತ್ತಾ? ಸಿನ್ಸ್ ಬರೋದಿಲ್ಲ, ಆ್ಯಸ್ ಬರೋದಿಲ್ಲ, ಬಿಕಾಸ್ ಬರೋದಿಲ್ಲ. ಹೋಯ್ತು, 3 ಹೋಯ್ತು. ಯಾಕೆ? ಈ 3 ರೀಸನ್ನ ನೋಡಿಸುತ್ತವೆ. ದೇ ಆಲ್ ಶೋ ರೀಸನ್, ವೇರಾಸ್ ದೆರ್ ಈಸ್ ನೋ ರೀಸನ್ ಹಿಯರ್. ಅವ್ರು ಚೆನ್ನಾಗಿ ಆಡಿದರೆ, ಮ್ಯಾಚ್ ಚೆನ್ನಾಗಿ ಗೆದ್ದಿದ್ದರೆ ಅದು ರೀಸನ್. ಚೆನ್ನಾಗಿ ಗೆದ್ದಾರೆ. ಯಾಕೆ ಗೆದ್ದಿದ್ದಾರೆ? ಚೆನ್ನಾಗಿ ಆಡಿದ್ದಾರೆ, ರೀಸನ್. ದೆರ್ ಈಸ್ ನೋ ರೀಸನ್. ದೇ ಪ್ಲೇಡ್ ವೆಲ್, ಬಟ್ ದ ರಿಸಲ್ಟ್ಸ್ ಆರ್ ನಾಟ್ ವಾಟ್ ದೇ ಎಕ್ಸ್ಪೆಕ್ಟೆಡ್. ಅದಕ್ಕೋಸ್ಕರ ಈ 3 ಕೆಲಸಕ್ಕೆ ಬರೋದಿಲ್ಲ. ಇನ್ನು ಇದೇ ಆನ್ಸರ್. ನಂದಲೆಸ್ ಕೆಲಸಕ್ಕೆ ಬರುತ್ತೆ. ಯಾಕೆ? ಒಂದು ಜರುಗಿದೆ, ಇನ್ನೊಂದು ಹಾಗೆ ಇಲ್ಲ, ಅದಕ್ಕೆ ಡಿಫ್ರೆಂಟಾಗಿ ಜರುಗಿದೆ. ಒಂದೇನೋ ಪಾಸಿಟಿವ್, ಇನ್ನೊಂದು ನೆಗೆಟಿವ್ ಆಗಿದೆ. ಪಾಸಿಟಿವ್ ಯಾತ್ರು ಚೆನ್ನಾಗಿ 100% ಟ್ರೈ ಮಾಡೋದು. ನೆಗೆಟಿವ್ ಏನು? ಎಕ್ಸ್ಪೆಕ್ಟ್ ಮಾಡಿದಷ್ಟು ರಿಸಲ್ಟ್ ಕಾಣಿಸ್ತಾ ಇಲ್ಲ. ಸೊ ನೆಗೆಟಿವ್. ಪಾಸಿಟಿವ್ ನೆಗೆಟಿವ್ ಇದ್ದರೆ ಬಟ್ ಬರ್ಬೋದು, ಎಟ್ ಬರ್ಬೋದು, ಈವೆನ್ ದೋ ಬರ್ಬೋದು, ದೋ ಬರ್ಬೋದು, ಆಲ್ ದೋ ಬರ್ಬೋದು, ನನ್ ದ ಲೆಸ್ ಬರ್ಬೋದು, ಹವೆವರ್ ಬರ್ಬೋದು, ನೆವರ್ ದ ಲೆಸ್ ಬರ್ಬೋದು. ಸೊ ಆನ್ಸರ್ ಬಂದು ನನ್ ದ ಲೆಸ್. 5ಗೆ ಆನ್ಸರು ಎ. ಓಕೆ, 6th ಚೇಂಜ್ ಆಗಿದೆ ಈ ಸಾರಿ. ಫಸ್ಟ್ 5 ಏನು? ಓನ್ಲಿ 5 ಆಪ್ಷನ್ಸ್ ಇತ್ತು, ಚೂಸ್ ದ ಬೆಸ್ಟ್ ಒನ್ ಅಂತ. ಇದು ಹಂಗಲ್ಲ, ಸ್ವಲ್ಪ ಡಿಫರೆಂಟ್ ಇದೆ. ಏನು? 2 ಸೆಂಟೆನ್ಸ್ ಇರ್ತವೆ,
ಆಪ್ಷನ್ಸು 1 2 3 4 ಅಂತ 4 ಕೊಟ್ಟಿರ್ತಾನೆ. ಮತ್ತು ಇನ್ನೊಂದು ಆಪ್ಷನ್ಸ್. ಇವೇನು ಆಪ್ಷನ್ಸು? ನಾವು ಕೊಟ್ಟಿರೋ 1 2 3 4ನಲ್ಲಿ ಓನ್ಲಿ 2 3ನ ಸರಿಗೋಗ್ಬೋದು, 1 ಕೆಲಸಕ್ಕೆ ಬರೋದಿಲ್ಲ. ಓನ್ಲಿ 1 ಕೆಲಸಕ್ಕೆ ಬರುತ್ತೆ, 2 3 4 ಕೆಲಸಕ್ಕೆ ಬರೋದಿಲ್ಲ. ಹಾಗೆ ಕೊಟ್ಟಿರ್ತಾರೆ. ನಾವು ಯು ಶುಡ್ ಸೆಲೆಕ್ಟ್ ABCDE, ಒನ್ ಆಫ್ ದೆಮ್. ಇಫ್ two words are okay, you can take like 1 2 or 1 4 2 3 2 4 ತಗೋಬೋದು. ನೋಡೋಣ ಏನಿದು. ಹ್ಯಾರಿ ಸ್ಕ್ವೆಲ್ಚ್ಡ್ ಅಲಾಂಗ್ ದ ಡೆಸರ್ಟೆಡ್ ಕಾರಿಡಾರ್. ಹ್ಯಾರಿ ಅಮ್ಮೋನು ಯಾರೂ ಇಲ್ಲ, ಒಂದು ಖಾಲಿ ಇದೆ ವರೆಂಡ, ಕಾರಿಡಾರ್ ವೆರೆಂಡಾ ಥರ, ಡೆಸರ್ಟೆಡ್ ಯಾರೂ ಇಲ್ಲ, ಎಂಟಿ, ಅನ್ಯೂಸ್ಡ್. ಹ್ಯಾರಿ ಅಮ್ಮೋನು ಆ ವೆರೆಂಡಾ ಕಾರಿಡಾರ್ನಕ್ಕೆ ಬಂದಾನೆ. ಹೆಂಗಿದ್ದಾನೆ ಅವನು? ಸ್ಕ್ವೆಲ್ಚ್ಡ್ ಅಲಾಂಗ್, ಅಂದರೆ ಏನೋ ಆಲೋಚನೆ ಮಾಡ್ಕೊತ ಬರ್ತಾ ಇದ್ದಾನೆ. ಅವನ ಮನಸ್ಸು ಬೇರೆ ಕಡೆ ಇದೆ, ಹೀಗೆ ಬರ್ತಾ ಇದ್ದಾನೆ. ನಾವು ಅಷ್ಟೇ ಇಲ್ಲ, ಫೋನ್ನ ಮಾತಾಡ್ಕೊತ ಹೋಗ್ತಾ ಇರ್ತೀವಿ. ಕೆಳಗೆ ಗುಣಿ ಇದೆ, ಕಲ್ಲಿದೆ, ಮಣ್ಣಿದೆ, ಕಾಣಿಸಲ್ಲ. ಬಿಕಾಸ್ ಅವರ್ ಮೈಂಡ್ ಈಸ್ ಸಮ್ವೇರ್ ಪ್ರೀ ಆಕ್ಯುಪೈಡ್. ಹಾಗೆ ಬಂದಾನವನು ಹ್ಯಾರಿ ಅಮ್ಮೋನು ಅದಕ್ಕೆ ಬಂದಾನೆ, ಎಂಟಿ ಕಾರಿಡಾರ್ನಕ್ಕೆ. ಅವನು ಬರ್ತಲೇ ಅವನಿಗೆ ಇನ್ನೊಬ್ಬನು ಕಾಣಿಸಿದ್ದಾನೆ. ಅವನು ಹೆಂಗಿದ್ದಾನೆ? ಅವನು ಕೂಡ ಇವನಿದ್ದಾಗೆ ಪ್ರೀ ಆಕ್ಯುಪೈಡ್ ಆಗಿದ್ದಾನೆ. ಅವನು ಕೂಡ ಅಷ್ಟೇ, ಹಿ ಈಸ್ ಥಿಂಕಿಂಗ್ ಸಮಥಿಂಗ್ ಎಲ್ಸ್ ಅಂಡ್ ಕಮಿಂಗ್ ಟು ದ ಕಾರಿಡಾರ್. ಆರ್ ದೇ ಆಪೋಸಿಟ್ಸ್? ನೋ. ಇವನು ಹೆಂಗಿದ್ದಾನೋ ಅವನು ಕೂಡ ಹಾಗೇ ಇದ್ದಾನೆ. ಹೌ ಕ್ಯಾನ್ ದೇ ಬಿ ಆಪೋಸಿಟ್? ವ್ಯತಿರೇಕ ಅಲ್ಲಲ್ಲ. ಇವಾಗ ನಾನು ಮನೆಗೆ ಫೋನ್ನಲ್ಲಿ ಮಾತಾಡ್ಕೊತ ಹೋಗಿದ್ದೀನಿ, ನಮ್ಮ ಮನೆಗೆ ಮಾತಾಡ್ಕೊತ ಹೋದರೆ, ಮನೆಗೆ ಹೋದು ನಾನೇ ನೋಡಿದ್ದೀನಿ, ನಮ್ಮ ತಂದೆ ಕೂಡ ಇನ್ನೊಂದು ಫೋನ್ ತಗೊಂಡು ಮಾತಾಡ್ತಾ ಇದ್ದಾರೆ ಬೇರೆಯವರ ಜೊತೆಗೆ. ಆರ್ ದೀಸ್ ಟು ಆಪೋಸಿಟ್ಸ್? ನೋ. ಐ ಆಮ್ ಟಾಕಿಂಗ್ ಇನ್ ದ ಸೇಮ್ ವೇ, ಹೀ ಈಸ್ ಆಲ್ಸೋ ಟಾಕಿಂಗ್ ಟು ಸಂಬಡಿ ಎಲ್ಸ್. ದೇ ಆರ್ ನಾಟ್ ಆಪೋಸಿಟ್ಸ್. ಅದಕ್ಕೋಸ್ಕರ ಆಪೋಸಿಟ್ಸ್ ಅಲ್ದಿಂದ ಇರೋವೇ ಕೆಲಸಕ್ಕೆ ಬರೋದು. ಆಪೋಸಿಟ್ಸ್ ನೋಡಿಸೋ ಪದಗಳು ಯಾವಿವೆ 4ನಲ್ಲಿ? ವಿಚ್ ವರ್ಡ್ಸ್ ಶೋ ಆಪೋಸಿಟ್ಸ್, ಆರ್ ವಿಚ್ ವರ್ಡ್ಸ್ ಜಾಯಿನ್ ದ ಆಪೋಸಿಟ್ಸ್? ಬಟ್ ಜಾಯಿನ್ಸ್ ಆಪೋಸಿಟ್ಸ್, ನೆವರ್ದಲೆಸ್ ಜಾಯಿನ್ಸ್. ಇದು ಜಾಯಿನ್ ಮಾಡುತ್ತೆ, ಸೊ ಕೆಲಸಕ್ಕೆ ಬರೋದಿಲ್ಲ. ಇದು ಜಾಯಿನ್ ಮಾಡುತ್ತೆ. ಯಾವುದನ್ನು? ಆಪೋಸಿಟ್ಸ್ನ ಜಾಯಿನ್ ಮಾಡುತ್ತವೆ. ಬಟ್, ಎಟ್, ನೆವರ್ದಲೆಸ್, ಆಲ್ದೋ, ದೋ, ಹವೆವರ್ ಅಂತಾವೆ. ಆಪೋಸಿಟ್ಸ್ ಇಲ್ಲ. ಅದಕ್ಕೋಸ್ಕರ ಆಪೋಸಿಟ್ಸ್ ಇರದ ಹೋದರೆ ಕೆಲಸಕ್ಕೆ ಬರೋದು ಆ್ಯಸ್ ಬರ್ಬೋದು, ಅಂಡ್ ಬರ್ಬೋದು, ಸೋ ಬರ್ಬೋದು, ಅಂಡ್ ಸೋ ಬರ್ಬೋದು. ಸೊ ಆ್ಯಸಿಂದಾನೂ ಸರಿಗೋಗುತ್ತೆ, ಅಂಡಿಂದಾನೂ ಸರಿಗೋಗುತ್ತೆ. ಅಂದರೆ ಏನು? 1 and 2 ಎಲ್ಲಿವೋ ಅದೇ ಆನ್ಸರ್. ಎಲ್ಲಿ 1 and 2? ಸಿನಲ್ಲಿವೆ. ಸೊ ಆನ್ಸರು ಸಿ. ಹೆಂಗೆ ನೋಡಿದ್ ನೋಡಿ. ಆ್ಯಸ್ ಹ್ಯಾರಿ ಸ್ಕ್ವೆಲ್ಚ್ಡ್ ಅಲಾಂಗ್ ದ ಡೆಸರ್ಟೆಡ್ ಕಾರಿಡಾರ್, ಆ್ಯಸ್ ಹ್ಯಾರಿ squelched along the deserted corridor, he came across somebody who looked just ante equally preoccupied as he was. ಸರಿಗೋಗಿ ನೋಡ್ರಿ. as I am not feeling well, I am not going to college today. Are they opposites? No. ಆರೋಗ್ಯ ಚೆನ್ನಾಗಿದ್ದರೆ ಕೂಡ ಕಾಲೇಜಿಗೆ ಹೋಗ್ತಾ ಇದ್ದರೆ ಕಾಲೇಜ್ ಕ್ಯಾನ್ಸಲ್ ಮಾಡಿಕೊಂಡ್ರೆ ಅದು ಆಪೋಸಿಟ್. ಆರೋಗ್ಯ ಚೆನ್ನಾಗಿದೆ, ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಆಪೋಸಿಟ್ ಅಲ್ಲ. ಆರೋಗ್ಯ ಚೆನ್ನಾಗಿಲ್ಲ, ಕಾಲೇಜಿಗೆ ಹೋಗ್ತಾ ಇಲ್ಲ, ಆಪೋಸಿಟ್ಸ್ ಅಲ್ಲ. ಇದು ಅಷ್ಟೇ. ಹ್ಯಾರಿ ಹೆಂಗಿದ್ದಾನೆ? ಇನ್ನೊಬ್ಬನು ಕೂಡ ಹಾಗೇ ಇದ್ದಾನೆ. ಸೊ ದೇ ಆರ್ ನಾಟ್ ಆಪೋಸಿಟ್ಸ್. ಅದಕ್ಕೋಸ್ಕರ ಇವಾಗ ಆಪೋಸಿಟ್ಸ್ ಅಲ್ದಿಂದ ಇರೋವು ಹೋಯಿತು. ಇವಾಗ 1 and 2 ಎಲ್ಲಿವೆ ಅಂದರೆ ಇಲ್ಲಿ ಆ್ಯಸಿಂದ ಹೇಳಿದೆ. ಇನ್ನೊಂದೇನು? ಅಂಡಿಂದ. ನೋಡೋಣ. ಹ್ಯಾರಿ ಸ್ಕ್ವೆಲ್ಚ್ಡ್ ಅಲಾಂಗ್ ದ ಡೆಸರ್ಟೆಡ್ ಕಾರಿಡಾರ್ ಅಂಡ್ ಹಿ ಕೇಮ್ ಅಕ್ರಾಸ್ somebody who looked equally preoccupied as he was. So as and ಅಂದಿರೋವು ಸಿನಲ್ಲಿ. ಆನ್ಸರ್ ಬಂದು ಸಿ. ನೆಕ್ಸ್ಟ್ ಕ್ವಶನ್. ಜರ್ನಲಿಸ್ಟಿಕ್ ಫ್ರೀಡಮ್ ಅಂದರೆ ಪತ್ರಕಾರದ ವೃತ್ತಿನಲ್ಲಿ ಇದ್ದರೆ, ಜರ್ನಲಿಸ್ಟಿಕ್ ಕೆರಿಯರ್ ಆದರೆ ಅವರಿಗೆ ಸ್ವೇಚ್ಛೆ ಇರುತ್ತೆ. ಆದರೆ ಆ ಸ್ವೇಚ್ಛೆ ಎಂಬುದು ಯಾವಾಗಿರುತ್ತೆ ಗೊತ್ತಾ? ಗುಡ್ ಪ್ರಾಕ್ಟೀಸಸ್ ಮಾಡೋದಕ್ಕೆ, ಬರೆಯೋದಕ್ಕೆ, ಹೇಳೋದಕ್ಕೆ ಸ್ವೇಚ್ಛೆ ಅಷ್ಟೇ. ಆಗಲಿ ನಾನು ಯಾವುದನ್ನು ನಾನು ನೋಡಿಸಿದ್ದೇ ಕರೆಕ್ಟು, ಯಾವುದು ನೋಟ್ಸ್ ಕೊಡೋದು ಟಿ ವಿನಲ್ಲಿ, ಯಾವುದು ಬರೀ ಕೊಡೋದು ಪೇಪರ್ನಲ್ಲಿ, ಅದೆಲ್ಲ ಬರಿತೀನಿ ಅಂದರೆ ಅದು ಫ್ರೀಡಮ್ ಅಲ್ಲ. ದಟ್ ಈಸ್ ನಾಟ್ ಎ ಗುಡ್ ಪ್ರಾಕ್ಟೀಸ್. ಒಂದು ಸಂಘಟನೆ ನಡೆದಿಲ್ಲ, ನಡೆದೇ ಇಲ್ಲ ಅಂತ ಸಂಘಟನೆ ನಡೆದಿದೆ ಅಂತ ಬರೆದಿದ್ದಾನೆ. ಒಂದು ಫೇಕ್ ನ್ಯೂಸ್ ನೋಡಿಸ್ತಾ ಇದ್ದಾನೆ, ಒಂದು ಇಮೇಜ್ ನೋಡಿಸಿದ್ದಾನೆ. ಆ ಇಮೇಜ್ನಲ್ಲಿ ಒಂದು ಚಿಕ್ಕ ಮಗುವು ಅನ್ನ ಇಲ್ದಾಗಿ ಅಳ್ತಾ ಇದೆ. ಅದನ್ನು ನೋಡಿಸಿ ಒಬ್ಬನೇನು ಬರುತ್ತಾನೆ, ಬೆಂಗಳೂರಿನಲ್ಲಿ ನೋಡ್ರಿ ಇಷ್ಟು
ಪಾವರ್ಟಿ ಇದೆ, ಚಿಕ್ಕ ಮಕ್ಕಳು ಕೂಡ ಅನ್ನ ಸಿಗ್ತಾ ಇಲ್ಲ ಇವಾಗ ಅಂತ ಫೋಟೋ ಇಟ್ಟು ಬರೆದಾನೆ. ಅದು ವಾಸ್ತವ ಅಲ್ಲ. ಯಾಕೆ ಗೊತ್ತಾ? ಆ ಫೋಟೋ ಬೆಂಗಳೂರಿನಲ್ಲಿರೋ ಚಿಕ್ಕ ಮಗು ಫೋಟೋ ಅಲ್ಲ, ಎಲ್ಲೋ ಇರಾನ್ನಲ್ಲಿ ಟರ್ಕಿನಲ್ಲಿ ಇರೋ ಫೋಟೋ ತೊಗೊಂಬಂದು ಅವನು ಮಾರ್ಫ್ ಮಾಡಿ ಇಂಟರ್ನೆಟ್ನಲ್ಲಿ ಇಲ್ಲಿಟ್ಟು ಇದು ಬೆಂಗಳೂರು ಪಿಕ್ಚರ್ ಅಂತ ನೋಡಿ. ಇದು ಫಾಲ್ಸ್, ಇದು ಅಸಲು ಅನ್ಲಾಫುಲ್. ದಟ್ ಇಸ್ ನಾಟ್ ಗುಡ್ ಪ್ರಾಕ್ಟೀಸ್. ಅದಕ್ಕೋಸ್ಕರ ನಾನು ಏನನ್ನ ಬರಿತೀನಿ, ಏನು ನೋಡಿಸ್ತೀನಿ ಅಂದರೆ ಅದು ಒಳ್ಳೆಯದಲ್ಲ. ಜರ್ನಲಿಸ್ಟ್ಸ್ ಮಸ್ಟ್ ಬಿ ರೆಸ್ಪಾನ್ಸಿಬಲ್ ಪೀಪಲ್. ಸೊ ಜರ್ನಲಿಸ್ಟಿಕ್ ಫ್ರೀಡಮ್ ಅನ್ನೋದು ಇನ್ಎಕ್ಸ್ಟ್ರಿಕಬಲಿ ಅಂದರೆ ಎಕ್ಸ್ಕ್ಲೂಸಿವ್ ಆಗಿ ಸೆಪರೇಟ್ ಮಾಡೋದಕ್ಕೆ ಅವಕಾಶನೇ ಇಲ್ಲ. ಇನ್ಏಲಿಯನಬಲಿ ಸೆಪರೇಟ್ಗೆ ಕ್ವಶನೇ ಇಲ್ಲ. ಅಂದರೆ ಅವರ ಫ್ರೀಡಮ್ಮು ಅವರ ಗುಡ್ ಪ್ರಾಕ್ಟೀಸು ಎರಡು ಕಂಬೈಂಡಾಗೇ ಇರಬೇಕು. ಒಬ್ಬ ಜರ್ನಲಿಸ್ಟ್ ಹೆಂಗಿರಬೇಕಂದ್ರೆ ಹಿ ಹ್ಯಾಸ್ ಫ್ರೀಡಮ್ ಬಟ್ ಹಿ ಶುಡ್ ನಾಟ್ ಮಿಸ್ಯೂಸ್ ಹಿಸ್ ಫ್ರೀಡಮ್ ಅಂತ ಹೇಳ್ತಾರೆ. ಪಾಸಿಟಿವ್ ಇದು. ಆದರೆ ಹಿಂಗಿರಬೇಕು. ಹಂಗಿದ್ದಾರ ಸಮ್ ಮೀಡಿಯಾ ಹೌಸಸ್, ಸ್ವಲ್ಪ ಮೀಡಿಯಾ ಹೌಸಸ್ಸು ಪಬ್ಲಿಸೈಸ್ ಪ್ರಚಾರ ಮಾಡ್ತಾರೆ. ಯಾವ ಥರನ? ಪಾಯಿಂಟ್ಲೆಸ್ ನ್ಯೂಸ್ ಇಂದ ಹೇಳಿದ ಫೇಕ್ ನ್ಯೂಸ್, ಫಾಲ್ಸ್ ನ್ಯೂಸ್ನ ಪ್ರಚಾರ ಮಾಡ್ತಾರೆ. ಯಾಕೆ? ಟು ಗೈನ್ ಮೋರ್ TRP ರೇಟಿಂಗ್ಸ್. ಅವ್ರ ಚಾನಲ್ಗೆ ಒಳ್ಳೆ ಹೆಸರು ಬರಬೇಕಂತೇಳಿ. ಸೆನ್ಸೇಷನ್ ಆದರೆ ಭಾಳ ಜನ ನೋಡ್ತಾರೆ, ಭಾಳ ಜನ ನೋಡಬೇಕು ನಮ್ಮ ಚಾನಲ್ ಅಂತೇಳಿ ಸುಳ್ಳೆಲ್ಲ ನೋಡಿಸ್ತಾ ಇರ್ತಾರೆ, ಸುಳ್ಳೆಲ್ಲ ಬರಿತಾ ಇರ್ತಾರೆ. ಹಿಂಗಿರಬೇಕು. ಇಲ್ಲ, ಹಂಗಿಲ್ಲ. ನೆಗೆಟಿವ್. ಸೊ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಅಲ್ಲ. ಪಾಸಿಟಿವ್ ನೆಗೆಟಿವ್ ಆದರೆ ಯಾವ ಬರ್ತವೆ? ಈವೆನ್ ದೋ ಬರುತ್ತೆ, ಬಟ್ ಬರುತ್ತೆ, ಎಟ್ ಬರುತ್ತೆ, ಆಲ್ದೋ ಬರುತ್ತೆ, ದೋ ಬರುತ್ತೆ. ಯಾವುದು ಬರೋದಿಲ್ಲ? ಯಾಸ್ ಬರೋದಿಲ್ಲ, ಸಿನ್ಸ್ ಬರೋದಿಲ್ಲ, ಬಿಕಾಸ್ ಬರೋದಿಲ್ಲ, ಬಿಕಾಸ್ ಆಫ್ ಬರೋದಿಲ್ಲ, ಓಯಿಂಗ್ ಟು ಬರೋದಿಲ್ಲ, ಡ್ಯೂ ಟು ಬರೋದಿಲ್ಲ. ಇವಾಗ ನೋಡ್ರಿ, ಈವೆನ್ ದೋ ಬರುತ್ತೆ, ಎಟ್ ಬರುತ್ತೆ, ಬಟ್ ಬರುತ್ತೆ. ಯಾವುದು ಬರೋದಿಲ್ಲ? ಬಿಕಾಸ್ ಬರೋದಿಲ್ಲ. ಬಿಕಾಸ್ ಎಲ್ಲಿದೆ? 4th ಪ್ಲೇಸ್ನಲ್ಲಿದೆ. ಎಲ್ಲೆಲ್ಲಿ 4th ಇದೋ ತೆಗೆದು ಬಿಡ್ರಿ. ಇಲ್ಲಿ ಇದೆ, ಹೋಯ್ತು. ಇಲ್ಲಿ ಇದೆ, ಹೋಯ್ತು. ಈ 3 ಬರ್ತವಲ್ಲ, ಈವೆನ್ ದೋ ಓಕೆ, ಎಟ್ಟು ಓಕೆ, ಬಟ್ ಓಕೆ, 3 ಕರೆಕ್ಟೇ. 3 ಎಲ್ಲಿವೆ? ಇಲ್ಲಿವೆ. ಸೊ ಆನ್ಸರ್ ಬಂದು ಡಿ. ಅಷ್ಟೇ, ನೋಡೋ ಕೆಲಸ ಇಲ್ಲ. ಮ್ಯಾಚ್ ಮಾಡೋಣ. ಆದರೆ ಏನಂತ? ಫಸ್ಟ್ ಈವೆನ್ ದೋ ಅಲ್ಲ, ಈವೆನ್ ದೋ ಜರ್ನಲಿಸ್ಟಿಕ್ ಫ್ರೀಡಮ್ ಈಸ್ ಇನ್ಎಕ್ಸ್ಟ್ರಿಕಬಲಿ ಅಂಡ್ ಇನ್ಏಲಿಯನಬಲಿ ಲಿಂಕ್ಡ್ ಟು ಗುಡ್ ಪ್ರಾಕ್ಟೀಸಸ್, ಸಮ್ ಮೀಡಿಯಾ ಹೌಸಸ್ ಪಬ್ಲಿಸೈಸ್ ಪಾಯಿಂಟ್ಲೆಸ್ ನ್ಯೂಸ್ ಹೇಳ್ಬೋದು. ಇದಾಗೋಯ್ತು. ಎಟ್ಟು ಬಟ್ಟು ಅಮ್ಮೋವು. ಇನ್ನೊಂದು ಮಾತು ಹೇಳ್ತೀನಿ ಸ್ನೇಹಿತರೆ, ಯಾವಾಗನ್ನಾಗಲಿ ನೀವು 2 ಸೆಂಟೆನ್ಸ್ ಕೊಟ್ಟಾಗ, 2 ಪಾರ್ಟ್ಸ್ ಇದ್ದಾಗ, ಆ 2 ಪಾರ್ಟ್ಸ್ನಲ್ಲಿ ಯಾವುದು ಕಮ್ಮಿ ಇಂಪಾರ್ಟೆಂಟೋ, ಯಾವುದು ಲೆಸ್ ಇಂಪಾರ್ಟೆಂಟೋ ಅದಕ್ಕೆ ನೀವು ಈವೆನ್ ದೋ ಆಗಲಿ, ದೋ ಆಗಲಿ, ಆಲ್ದೋ ಆಗಲಿ ಅಟ್ಯಾಚ್ ಮಾಡಬೇಕು. ಯಾವುದು ಜಾಸ್ತಿ ಇಂಪಾರ್ಟೆಂಟೋ, ಯಾವುದು ಮೋರ್ ಇಂಪಾರ್ಟೆಂಟೋ ಅದಕ್ಕೆ ನೀವು ಎಟ್ಟು ಬಟ್ಟು ಜಾಯಿನ್ ಮಾಡಬೇಕು, ಅಟ್ಯಾಚ್ ಮಾಡಬೇಕು. 2 ವಾಕ್ಯದಲ್ಲಿ ಭಾಳ ಇಂಪಾರ್ಟೆಂಟ್ ಯಾವುದು? ಜಾಸ್ತಿ ಇಂಪಾರ್ಟೆಂಟ್ ಅಂದರೆ ಇದು ಜಾಸ್ತಿ ಇಂಪಾರ್ಟೆಂಟ್. ಹಿಂಗೆ ಮಾಡಕೂಡದು, ಆದರೆ ಮಾಡ್ತಾರೆ. ಇದೇ ಇಂಪಾರ್ಟೆಂಟ್, ಮಾಡ್ತಾರೆ, ಇಂಪಾರ್ಟೆಂಟ್ ಅದು. ಹಿಂಗೆ ಮಾಡಕೂಡದು, ಲೆಸ್ ಇಂಪಾರ್ಟೆಂಟ್. ಇದಕ್ಕೆ ಈವೆನ್ ದೋ. ಮೋರ್ ಇಂಪಾರ್ಟೆಂಟ್ ಯಾವುದು? ಬಿ ಅಲ್ಲ, ಅದಕ್ಕೆ ನೀವು ಎಟ್ಟು ಬಟ್ಟು ಯೂಸ್ ಮಾಡ್ಬೋದು. ಅಂದರೆ ಇವಾಗೇನು? ಜರ್ನಲಿಸ್ಟಿಕ್ ಫ್ರೀಡಮ್ ಈಸ್ ಇನ್ಎಕ್ಸ್ಟ್ರಿಕಬಲಿ ಇನ್ಏಲಿಯನಬಲಿ ಲಿಂಕ್ಡ್ ಟು ಗುಡ್ ಪ್ರಾಕ್ಟೀಸಸ್ ಬಟ್ ಸಮ್ ಮೀಡಿಯಾ ಹೌಸಸ್, ಆದರೆ ಆರ್ ಎಟ್ ಸಮ್ ಮೀಡಿಯಾ ಹೌಸಸ್. ಅದಕ್ಕೋಸ್ಕರ ಈ 3 ಯೂಸ್ ಮಾಡ್ಬೋದು. ಓನ್ಲಿ 1 and 2 3 ಎಂಬುದಿದೆಯಲ್ಲ, 3 ಅದಕ್ಕೋಸ್ಕರ ಆನ್ಸರ್ ಬಂದು ಡಿ. 8ನೇದು, ಶರಣ್ ಅಂಡ್ ರಾಮ್ ಸ್ಟಾರ್ಟೆಡ್ ದೇರ್ ಗೇಮ್ ವೆರಿ ವೆಲ್. ಪಾಸಿಟಿವ್. ಅವರಿಬ್ಬರು ಚೆನ್ನಾಗಿ ಶುರು ಮಾಡಿದ್ದಾರೆ, ಚೆನ್ನಾಗಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಆರ್ ಚೆಸ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಆರ್ ಟೆನ್ನಿಸ್ ಚೆನ್ನಾಗಿ ಆಡ್ತಾ ಇದ್ದಾರೆ. ದೇ ಬಿಗ್ಯಾನ್ ವೆರಿ ವೆಲ್. ದೇ ಬಿಗ್ಯಾನ್ ವೆರಿ ವೆಲ್. ಓಕೆ, ಚೆನ್ನಾಗಿ ಶುರು ಮಾಡಿದರೆ ಗೆಲ್ಲಿಬೇಕಲ್ಲ ಮ್ಯಾಚು. ಗೆದ್ದಿದ್ದಾರಾ? ಇಲ್ಲ. ದೇ ಲಾಸ್ಟ್ ಎಗೇನೆಸ್ಟ್, ಸೋತೋಗಿದ್ದಾರೆ. ಈ ರಾಮು ಶರಣ್ ಅಮ್ಮೋರು ಲೂಕಾಸ್ ಕುಬೂತ್ ಅಂಡ್ ಮಾರ್ಸೆಲೋ ಮೆಲೋ ಅಮ್ಮೋ ಅವರ ಕೈನಲ್ಲಿ ಸೋತೋಗಿದ್ದಾರೆ. ಸೊ ಇದು ಚೆನ್ನಾಗಿ ಆಡಿದ್ದಾರೆ, ಮ್ಯಾಚ್ ಸೋಲೋಗಿದ್ದಾರೆ. ಅಂದರೆ ನೆಗೆಟಿವ್. ಪಾಸಿಟಿವ್ ನೆಗೆಟಿವ್ ಇದ್ದರೆ ಕೆಲಸಕ್ಕೆ ಬರದಿಂದಿರೋ ಯಾವ ಥರವು ಕೆಲಸಕ್ಕೆ ಬರೋದಿಲ್ಲ. ಹೀಗಿದ್ದರೆ ಕೆಲಸಕ್ಕೆ ಬರೋದಿಲ್ಲ. ಯಾವಂದರೆ ದೇರ್ ಫೋರ್ ಬರೋಲ್ಲ, ಸಿನ್ಸ್ ಬರೋಲ್ಲ, ಅಂಡ್ ಬರಲ್ಲ, ಸೋ ಬರಲ್ಲ, ಬಿಕಾಸ್ ಬರಲ್ಲ. ಇವಾಗ ನೋಡ್ರಿ, ಬಟ್ ಬರುತ್ತೆ, ಆದರೆ ದೇರ್ ಫೋರ್ ಇದೆಲ್ಲ ಬಕ್ಕಿಗೆ, ಅದಕ್ಕೋಸ್ಕರ ಇದು ಕೂಡ ಹೋಯಿತು. ಎಟ್ಟು ಬರುತ್ತೆ, ಆದರೆ ಬಿಕಾಸ್ ಪಕ್ಕಿಗೆ, ಬಿಕಾಸ್ ಬರೋದಿಲ್ಲ. ಹಿಂಗಿದ್ದರೆ ಬರೋದಿಲ್ಲ ಬಿಕಾಸ್, ಅದಕ್ಕೋಸ್ಕರ ಇದು ಕೂಡ ಹೋಯಿತು. ಇವಾಗ 4 ಆಪ್ಷನ್ಸ್ ಹೋಯಿತು. ಇದು ನೋಡಿ, ಸಿನ್ಸ್ ಬರೋದಿಲ್ಲ, ಸೊ ವಿಚ್ ಕೂಡ ಬರೋದಿಲ್ಲ. ರಾಂಗ್ ಆಯಿತು. ಇವೆರಡೇ ಸರಿಗೋಗೋದು. ಅದಕ್ಕೆ ಆನ್ಸರ್ ಸಿ.
ಹೆಂಗೆ? ಶರಣ್ ಆ್ಯಂಡ್ ರಾಮ್ ಸ್ಟಾರ್ಟೆಡ್ ದೇರ್ ಗೇಮ್ ವೆರಿ ವೆಲ್, ಹೌಎವರ್ ದೇ ಲಾಸ್ಟ್ ಅಗೇನೆಸ್ಟ್. ಆರ್ ಶರಣ್ ಆ್ಯಂಡ್ ರಾಮ್ ಸ್ಟಾರ್ಟೆಡ್ ದೇರ್ ಗೇಮ್ ವೆರಿ ವೆಲ್. ಅದು ಫಸ್ಟ್ ಸೆಂಟೆನ್ಸ್. ಡಿಸ್ಪೈಟ್ಗೆ ಸೂಟ್ ಆಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಡಿಸ್ಪೈಟ್ ಶರಣ್ ಆ್ಯಂಡ್ ರಾಮ್ ಸ್ಟಾರ್ಟಿಂಗ್ ದೇರ್ ಗೇಮ್ ವೆರಿ ವೆಲ್, ಬಿಗಿನಿಂಗ್ ಡಿಸ್ಪೈಟ್ ಶರಣ್ ಆ್ಯಂಡ್ ರಾಮ್ ಸ್ಟಾರ್ಟಿಂಗ್ ING ಮಾಡ್ಕೋಬೇಕಿದ್ದೇನೆ, ING ಮಾಡ್ಕೋಬೇಕು. ಸ್ಟಾರ್ಟಿಂಗ್ ದೇರ್ ಗೇಮ್ ವೆರಿ ವೆಲ್ ದೇ ಲಾಸ್ಟ್ ಅಂತ ಹೇಳಬೇಕು. ಅದಕ್ಕೋಸ್ಕರ ಹವೆವರ್ ಡಿಸ್ಪೈಟ್ ಮ್ಯಾಚ್ ಆಗ್ತವೆ. ಸೊ ಸಿ ಈಸ್ ಅವರ್ ಆನ್ಸರ್. ಇಲ್ಲಿ ಇನ್ನೊಂದು ಮಾಡಲ್ ಇದೆ. ಡಿಸ್ಪೈಟ್ ಸ್ಟಾರ್ಟಿಂಗ್ ದೇರ್ ಗೇಮ್ ವೆರಿ ವೆಲ್, ರಾಮ್ ಅಂಡ್ ಶರಣ್ ಆ್ಯಂಡ್ ರಾಮ್ ಲಾಸ್ಟ್ ಅಗೇನೆಸ್ಟ್ ಲೂಕಾಸ್ ಕುಬೂಟ್ ಆ್ಯಂಡ್ ಮಾರ್ಷೆಲ್ಲೋ ಮೆಲೋ ಕೂಡ ಹೇಳ್ಬೋದು. ಆದರೆ ಹೆಂಗಾನ ಆಗಿಲ್ಲರಿ, ನೀವು ಇವೆರಡೇ ಕೆಲಸಕ್ಕೆ ಬರೋದು, ಆ ಎರಡು ಮಾಡ್ಬೋದು. ಸೊ ಸಿ ಲಾಸ್ಟ್ ಕ್ವಶನ್ ಸ್ನೇಹಿತರೆ. ಟೂ ಮಚ್ ಈಸ್ ಅಟ್ ಸ್ಟೇಕ್ ಫಾರ್ ನಾಟ್ ಓನ್ಲಿ ದ ನಿಯರ್ಲಿ 11.3 million ಅನ್ಡಾಕ್ಯುಮೆಂಟೆಡ್ ವರ್ಕರ್ಸ್. ಆ 11.3 million ವರ್ಕರ್ಸ್ಗೆ ಮಾತ್ರನೇ ಅಲ್ಲ, ನಾಟ್ ಓನ್ಲಿ ಅವ್ರಿಗೆ ಮಾತ್ರನೇ ಅಲ್ಲ, 1.5 million ಟೆಂಪರರಿ ಫಾರಿನ್ ವರ್ಕರ್ಸ್ಗೆ ಕೂಡ ಇದು ಅಪ್ಲೈ ಆಗಿತ್ತೆ. ಅಷ್ಟು ಮಾತ್ರನೇ ಅಲ್ಲ, ಇದು ಕೂಡ ಸೇರಿತ್ತೆ ಅಂದಾಗ ನಾಟ್ ಓನ್ಲಿ ಇದ್ದರೆ ಅದು ಕಾಂಬಿನೇಷನ್ ಏನು ಸ್ನೇಹಿತರೆ? ಬಟ್ ಆಲ್ಸೋ ಅಲ್ಲ. ಎಲ್ಲಿದೆ ಅದು? ಬಟ್ ಆಲ್ಸೋ. ಅಷ್ಟೇ ಆನ್ಸರ್. ಇನ್ನು ನಾಟ್ ಓನ್ಲಿ ಇದ್ದರೆ ಬಟ್ ಆಲ್ಸೋ ಬರಬೇಕು. ಆಲ್ಸೋ ಒಂದೇ ಬರೋದಿಲ್ಲ. ಇವಾಗ ಬಟ್ ಆಲ್ಸೋ ಇಲ್ಲ ಅಂದ್ಕೊಳ್ರಿ, ಆಪ್ಷನ್ನೇ ಇಲ್ಲ. ಆವಾಗ ಆಲ್ಸೋ ಒಂದೇ ಇದ್ದರೆ ಆವಾಗ ಆಲೋಚನೆ ಮಾಡ್ಬೋದಾಗಲಿ. ನಾಟ್ ಓನ್ಲಿ ಇದ್ದು ಬಟ್ ಆಲ್ಸೋ ಕೂಡ ಆಪ್ಷನ್ ಇದ್ದರೆ ಅದೇ ಆನ್ಸರ್ ಆಗಿತ್ತೆ. ಅದಕ್ಕೋಸ್ಕರ 9th ಕ್ವಶನ್ಗೆ ನಿಮ್ಮ ಆನ್ಸರು ಎ. ಎಲ್ಲಿದೆ? ಇಲ್ಲಿ ಎ ಬಟ್ ಆಲ್ಸೋ ಇದೆ, ಇಲ್ಲಿ ಕೂಡ ಇದೆ. ಅಂದರೆ ಇವಾಗ ಡಿ ಇದಲ್ಲ, ಡಿನಲ್ಲಿ ಎ ಇದೆ, ಬಿ ಕೂಡ ಇದೆ. ಬಿ ಆದರೂ ಓನ್ಲಿ ಆಲ್ಸೋ ಬರೋದಿಲ್ಲ. ನಾಟ್ ಓನ್ಲಿ ಇದ್ದರೆ ಬಟ್ ಕೂಡ ಇರಬೇಕು. ನಾಟ್ ಓನ್ಲಿ ಬಟ್ ಆಲ್ಸೋ ಕಾಂಬಿನೇಷನ್ ಅವು. TOO2 ಇದ್ದರೆ TO2 ಇರುತ್ತಲ್ಲ, ಹಾಗೆ. ಸೊ ನಾಟ್ ಓನ್ಲಿ ಬಟ್ ಆಲ್ಸೋ, ಓನ್ಲಿ ಎ ಎಂಬ ಸರಿಗೆ ಹೋಗುತ್ತೆ. ಎಲ್ಲಿಡಬೇಕು ಇದನ್ನು? ಎಲ್ಲಿ ಆ ವರ್ಡ್ನ ಇನ್ಸರ್ಟ್ ಮಾಡಬೇಕು ನಾವು ಅಂದರೆ, ಟೂ ಮಚ್ ಈಸ್ ಅಟ್ ಸ್ಟೇಕ್ ನಾಟ್ ಓನ್ಲಿ ಫಾರ್ ದ ನಿಯರ್ಲಿ 11.3 million ಅನ್ಡಾಕ್ಯುಮೆಂಟೆಡ್ ವರ್ಕರ್ಸ್ ಬಟ್ ಆಲ್ಸೋ. ರಿಪೀಟ್ ಹಾಕಿದ್ದು ರಿಪೀಟ್ ಆಗಲ್ಲ, ಅದಕ್ಕೋಸ್ಕರ ತೆಗೆದುಬಿಡ್ರಿ. ಬಟ್ ಆಲ್ಸೋ ಫಾರ್ ದ ನಿಯರ್ಲಿ 1.5 million ಟೆಂಪರರಿ ಫಾರಿನ್ ವರ್ಕರ್ಸ್. ನಾಟ್ ಓನ್ಲಿ ಬಗಲಿಗೆ ಏನು ಬರ್ತೋ ಬಟ್ ಆಲ್ಸೋ ಬಗಲಿಗೆ ಕೂಡ ಅಂಥ ಸ್ಟ್ರಕ್ಚರೇ ಇರಬೇಕು. ಅದಕ್ಕೋಸ್ಕರ ಫಾರ್ ನಾಟ್ ಓನ್ಲಿ ದ ನಿಯರ್ಲಿ, ಇಲ್ಲಿ ಫಾರ್ ಬಟ್ ಆಲ್ಸೋ ಫಾರ್ ನಿಯರ್ಲಿ 1.5 million ಹಾಗೆ. ಸೊ 9th ಕ್ವಶನ್ಗೆ ನಿಮ್ಮ ಆನ್ಸರ್ ಬಂದು ಓನ್ಲಿ ಬಟ್ ಆಲ್ಸೋ ಅಮ್ಮೋ ಎ. ವಿತ್ ದಿಸ್ ಅವರ್ ಕ್ಲಾಸ್ ಕಮ್ಸ್